ಮಾತ್ರ. ಅಂದ್ರೇನು ನಿಮ್ಮ ಮಾತು? ಅಷ್ಟು ತಿಳಿಲ್ವೇ ನಿನಗೆ? ಮೇಘರಾಜನ ಹಣಿಗೆ ಬಾಯಾರಿಸಿ ಕುಳಿತ ಭೂತಾಯಿ ಮೇಘರಾಜನ ಹನಿ ಹನಿಯ ರಾಶಿಯಿಂದ ತೃಪ್ತಿ ಕೊಟ್ಟಂತೆ ಇಂದು ನೀನು ನನ್ನ ಕೂಡ. ಅಂದ್ರೆ ಹಿಂದೆ ನಿನ್ನ ತಾಯಿ ಕೂಡ. ಗಂಗಾ, ಬಾಯಿ ಮುಚ್ಚಲೇ ಮಂಗ. ಗೌಡನ ಎಂಜಲ ದಾಸಿಗಾಗಿ ಬದುಕಿ ಪರನಾರಿಯರ ಶೀಲ ಭಂಗ ಮಾಡುವುದಕ್ಕಾಗಿ ಹಂಗ ಹರಿದು ನಿಂತಿರುವಿಯಾ? ಮಹಾಗರತಿ ಗಂಗಮ್ಮನ ಕೊರಳಿನಲ್ಲಿ ಪತಿ ಪರಮಾತ್ಮನ ಮಂಗಲ ಸೂತ್ರವಿದೆ ಎಂಬುದನ್ನು ಯಾವತ್ತೂ ಮರೆಯಬೇಡ. ಮಂಗಳ ಸೂತ್ರ ಚಂಗು ಗುಲಾಬಿ ಅಂತೆ ಇರುವ ನಿನ್ನ ಕೊರಳಿಗೆ ಅರ್ಪಿತ ಆಗೋದು ಆ ನಿನ್ನ ಗಂಡನ ಸೂತ್ರ ಅಲ್ಲ, ಈ ನಾಗರಾಜನ ಸೂತ್ರ. ಬಿಡದೆ ಬೆನ್ನ ಹತ್ತಿ ಕಾಡುವೆ. ಗೌಡನ ಬಲೆಯಿಂದ ಪಾರಾಗಬೇಕೆಂಬ ಆಸೆ ನಿನಗಿದ್ರೆ ಕಾಶಿಯಾಗಿ ಬಂದ ಬಿಡುವೆ ಈ ನಾಗರಾಜನ ಬಲೆಯಲ್ಲಿ. ಅಂದ್ರೆ ಆ ಗೌಡ ನಡುಗಡೆ ನೀನು ಕೂಡ ಇಂಥ ನೀಚತನದ ಕೆಲಸವನ್ನೇ ಮಾಡುತ್ತಿರುವಿಯಾ? ಮಾಡುವುದೇ ಅಷ್ಟೇ ಅಲ್ಲೇ ಗಂಗಾ. ಮಾಡಿ ಮುಗಿಸಿ ಬಾ ಅಂತ ಕಳಿಸಿದನೆ ಆ ಗೌಡ ನನ್ನನ್ನು ಇಲ್ಲಿಗೆ. ಗೌಡನ ನಿನ್ನ ಮೈದುನಾದ ಹೊತ್ತು ತಂದು ತರಿಸಿ ಅನ್ನ ತಮ್ಮರನ್ನಿಬ್ಬರನ್ನ ಕೊಂಬಿಕೆ ಕಟ್ಟಿ ಹೆಕ್ಕಿ ಮೈ ಚರ್ಮ ಸುರಿದು ಬಿಟ ಪುರುಷನಾಗಿ ನಾನ್ ನಿನ್ನ ಅಂಗ ಸುಖ ಪಡಿತೀನಿ. ಯಾಚರ ಎಲ್ಲೋ ಹುಚ್ಚು ನಾಗರಾಜ, ನನ್ನ ಮೈದುನನ್ನು ಹೊತ್ತುಕೊಂಡು ಹೋಗುವ ಗಂಡಸ್ತಿಗೆ ನಿನಗೇಕೋ ನಿಮ್ಮಪ್ಪನಿಂದಲೂ ಕೂಡ ಸಾಧ್ಯವಿಲ್ಲ. ಗಂಡು ಗಲಿ ಆಗಿರುವ ನನ್ನ ಮೈದುನ ಹಿಂಡು ಕುರಿ ಹಾಲು ಕುಡಿದು ನಿಮ್ಮಂತ ಭಂಡರಿಗಾಗಿ ಗಂಡು ಗೊಡಲು ಹಿಡಿದುಕೊಂಡು ಪುಟ್ಟನಾಗಿದ್ದಾನೆ. ಎಲ್ಲೋ ನಾಯಿ ಜಾತಿಯ ನಾಗರಾಜ, ಈಗ ನಾನು ಹೇಳುತ್ತಿರುವ ಮಾತು ಭಂಡತನದ ಮಾತು ಅಂತ ಅಲ್ಲಿ ಅಡಿಕಿತ್ತು ಮುಂದಿಟ್ಟಿದ್ದಾದ್ರೆ ಇತ್ತ ಹೆಜ್ಜೆ ಕೇಳಿದ್ರೊಳಗಾಗಿ ನಿನ್ನ ರುಂಡವನ್ನು ಚಂಡಾಡಿ ಬಿಡ್ತೀನಿ. ಎಚ್ಚರ ಎಚ್ಚರ. ನನಗೆ ಎಚ್ಚರ ಹೇಳು ಹುಚ್ಚು ಶಿವನ ಸೂಳೆ. ಕಳ್ಳು ಕಟ್ಟಿ ತಾಳಿ ತರ ನಿನ್ನ ಮೈದುನೊಂದು ಬಡ ಬಿಕಾರಿ ಹೆಣ್ಣಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಪೊಂಡರ ಗಂಡನೆಂದು ಹೊಗಳಬೇಡ. ವೇಷರ ಪಾಶೆ ಹಾಕಿಕೊಂಡು ಒಂದು ಹೆಣ್ಣಿಗೆ ಮೋಸ ಮಾಡಿ ಮದುವೆ ಆದವನೊಬ್ಬ ಗಂಡಸವೇ. ವೇಶ್ಯರ ಪಾಶ ಹಾಕಿಕೊಂಡು ಬಂದವಳು ನನ್ನ ತಂಗಿ ಅವರೇ ಅಲ್ಲ, ನಿನ್ನ ಹೆತ್ತ ತಾಯಿ. ಕೆಟ್ಟ ಸೂಳಿ. ಯಾವ ರೀತಿ ಸೂಳೆ ನಿನ್ನ ತಾಯಿ. ಗಂಗೆ, ಪವಿತ್ರ ನದಿಯಾಗಿರೋ ಗಂಗೆ ಮುನಿಯರ ಹೆಸರಿನಲ್ಲಿ ಬಾಳಬೇಕಾದ್ರು ಏಸಿಯನೇ ಕೆಸರಿನ ಕಮಲದಲ್ಲಿ ಉದಯಿಸಿ ಬಂದ ನನ್ನ ತಾಯಿಗೆ ನಿಂದೆ ನುಡಿ ಆಡಬೇಡ. ಏ ರಂಡೆ, ನಿನ್ನಂತ ನೂರಾರು ಚಂದೋಳ ಚೆಲುವೆರ ಪರಿಮಳ ಹೀರಬೇಕೆಂಬ ಹಂಬಲಿಸಿ ಬಂದಿರುವ ಈ ನಾಗೇಂದ್ರನಿಗೆ ವಿಷಕಾರಿ ಮಾತಾಡಿದ್ರೆ ವಿಷಕಾರಿ ಹರಿದು ಬಿಡವೆ ನಿನ್ನನ್ನು. ಯಾಚರ ನೀನು ವಿಷಕಾರಿ ನಮ್ಮನ್ನು ಕಲ್ಮಶ ಮಾಡಿದ್ರು ಕೂಡ ನೀನು ಬಿಟ್ಟ ವಿಷ ಕುಡಿದು ಜನರಿಗೆ ಅಮೃತ ಕೊಡೋದಕ್ಕೆ ನನ್ನ ಗಂಡ ಶಿವ ಬಂದೇ ಬರ್ತಾನೆ. ಹಿಂದೊಮ್ಮೆ ಅಮೃತಕ್ಕಾಗಿ ಸಮುದ್ರ ಮಥನವಾಗುವಾಗ ಸರ್ಪ ಬಿಟ್ಟ ವಿಷದಿಂದ ಜಗತ್ತೇ ನಿರ್ಮೂಲನವಾಗುತ್ತಿರುವಾಗ ವಿಷಕಂಠ ಬಂದು ವಿಷ ಕುಡಿದು ವಿಷಕಂಠನಾಗಿದ್ದಕ್ಕೆ ಈ ಮಾತೆ ಸಾಕ್ಷಿ. ನಿನ್ನಂತ ಸೂಳಿಗೆ ಏನು ಗೊತ್ತು ಆ ಭಾಗವದ್ಗೀತೆಯ ಕಥೆ? ನಿನ್ನಂತ ಸೂಳೆ ಮಗನಿಗೇನು ಗೊತ್ತು ಆ ಶ್ರೀ ಭಗವಂತನ ಕಥೆ? ಮಾತಿಗೆ ಮಾತು ಬೆಳೆಸಿ ಜಾದು ಆಟ ತರಬೇಡ ನನ್ನ ಮುಂದೆ. ಸುಮ್ಮನೆ ಮೈ ಒಪ್ಪಿಸಿ ಹಪ್ಪಿಕೋ ನನ್ನ ರಾಜನಂದು. ಇಲ್ಲದಿದ್ರೆ ಗಂಡನರಿಗೈಬೇಕಾದ ಪೂಜಿಸುವ ಈ ಹೂವನ್ನು ನೀನು ಮೋಸಿಸಬೇಕಾದ್ರೆ ಅದು ನಿನ್ನಂಥ ಗಂಡನಿಂದ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಗಂಡನಡಿಗೇರಬೇಕಾದ ಈ ಹೂವನ್ನು ಮುಟ್ಟೆ ತೀರುವನೆಂದು ಮುಂದೆ ಬಂದಿದ್ದೆ ಆದ್ರೆ ಅದೇ ಹೂವು ಹಾವಾಗಿ ಕಚ್ಚುತ್ತದೆ ಎಂಬುದನ್ನು ಮಾತ್ರ ಮರೆಯಬೇಡ. ಸಕ್ಕಿನ ಹೆಣ್ಣೆ, ನೀ ಯಾವ ರೀತಿ ಹೇಳಿದ್ರು ಬರೋ ಹೆಣ್ಣು ನೀನಲ್ಲ. ಈ ನಿನ್ನ ಕೋಮಲ ಕೆನ್ನೆ ಮೇಲೆ ಬಲವಾದ ಮುದ್ರೆ ಹಾಕಿ ನಾಗರಾಜಮ್ಮ ಮುಡಿಸುವೆ ನನ್ನ ದಂತಾಕ್ಷರಗಳಿಂದ. 33 ಕೋಟಿ ರಾಕ್ಷಸರನ್ನು ಕ್ಷಣದಲ್ಲಿ ಸಂಹಾರ ಮಾಡಿದವಳು ಒಂದು ಹೆಣ್ಣು. ಶುಂಭ ನಿಶುಂಭನಂತೆ ನೀನು ನನ್ನ ಗಲ್ಲದ ಮೇಲೆ ದಂತಾಕ್ಷರಗಳನ್ನು ಮೂಡಿಸಲು ಬಂದಿದ್ದೆ ಆದ್ರೆ ನಿನ್ನ ಹಣೆ ಮೇಲೆ ಮೂಡಿಸುವೆ ಚಪ್ಪಲಿಯಿಂದ ಗರತಿ ಎಂಬ 3 ಅಕ್ಷರಗಳನ್ನು.
ನಾಡಿನ ಹಿರಿಗರ್ತಿಯೇ, ಬ್ರಾಹ್ಮಣಿಗೆ ಮಗಳಾಗಿ ಹುಟ್ಟಿ ಬಂದ ಸರಸ್ವತಿ ಬ್ರಾಹ್ಮಣಿಗೆ ತನ್ನ ಹೆಂಡತಿ ಆದಳು. ಅವಳ್ಯಾವ ಮಹಾಗರ್ತಿ, ಗಂಡನನ್ನು ಉಂಡು ಮಲಗಿಸಿ ಮಿಂಡಿನ ಜೊತೆ ಸರಸ ಮಾಡಿ ಗಂಡನ ಎದುರಿಗೆ ಗರ್ತಿ ಎಂಬ ಹೇಳುವ ನಿಯವ ಮಹಾಗರ್ತಿ. ಗಂಡನನ್ನು ಉಂಡು ಮಲಗಿಸಿ ಮಿಂಡಿನ ಜೊತೆ ಸರಸ ಮಾಡಿ ಕಾಡಾಡುವಿಗೆ ಬಂದೆಯಲ್ಲ, ನೀ ಯಾವ ಮಹಾಗರ್ತಿ. ಗಂಡನ ಎದುರಿಗೆ ಗರ್ತಿ ಎಂಬ ಹೇಳುವ ನಿಯಾವ ಮಹಾಗರ್ತಿ. ಏನೋ ಪಾಪಿ, ದೇವರಂತಿರುವ ನನ್ನ ಮೈದನಿಗೆ ಈ ರೀತಿ ಮಾತನಾಡ್ಬೇಕಾದ್ರೆ ನೀನೆಷ್ಟು ಜನರ ರಕ್ತಕ್ಕೆ ಹುಟ್ಟಿ ಬಂದಿರುವೆಯೋ ಚಾಂಡಾಲ. ಲೇ ಗಂಗಿ, ಮುಗಿತು ನಿನ್ನ ಶೀಲದ ಕಥೆ. ಶಕ್ತಿ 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 ಬಂದಂತೆ ಕಾಣುತ್ತೆ. ಯಾಕಮ್ಮ ಕಣ್ಣಲ್ಲಿ ನೀರು ಸುರಿಸುತ್ತಾ ಇಂತ ಕಾಡಡಿವಿಗೆ ಬಂದು ನನ್ನನ್ನು ಕೂಗಿದೆಯಲ್ಲ, ಏನು ವಿಷಯ? ಯಾಕಮ್ಮ ನಾನು ಬಂದು ನಿನ್ನ ಜೊತೆ ಮಾತನಾಡಿದ್ರು ಮತ್ತೆ ನಿನ್ನ ಕಣ್ಣಿನಲ್ಲಿ ನೀರೇ? ಹೇಳಮ್ಮ, ನಿನಗೆ ಬಂದಿರುವ ಯಾರಾದರೂ ಬೈದ್ರಿ, ಯಾರಾದರೂ ಹೊಡೆದ್ರಿ, ಇಲ್ಲ ಯಾವನಾದರೂ ಕುಡುಕ ನನ್ನ ಮಗ ನಿನ್ನ ಮೇಲೆ ಕೈ ಮಾಡಿದನಿ. ಹಾಗಾದ್ರೆ ಹೇಳಮ್ಮ, ಈಗಲೇ ಹೋಗಿ ಆ ಚಾಂಡಲನ್ನು ಎದೆಗೊಂಡು ಅವನು ಸೇರಿ ಬಿಡ್ತೀನಿ. ಶಕ್ತಿ, 1020,000 ಸಾಲವಾಗಿದೆ ಎಂದು ಮೋಸದಿಂದ ಹೊಲ ಭರಿಸಿಕೊಂಡು ಈಗ ಹೊಲ ಬಿಟ್ಟು ಹೋಗು ಅಂತ ಹೇಳಿ ಎತ್ತು ಸಮೇತವಾಗಿ ಮೋಸದಿಂದ ಹೊತ್ತುಕೊಂಡು ಹೋಗ್ಬಿಟ್ರಪ್ಪ ನಿಮ್ಮಣ್ಣನನ್ನು. ಏನು ಹೇಳ್ತಾ ಇದ್ದೀನಮ್ಮ ನೀನು? ಸಾಲ ನೆಪ ಮಾಡಿ ನನ್ನ ಹೊಲ ಭರಿಸಿಕೊಂಡು ನನ್ನ ಎತ್ತುವ ಸಮೇತವಾಗಿ ನನ್ನ ಅಣ್ಣನನ್ನು ಹೊತ್ತು ಹೋಗಿನಿ ಆ ಚಾಂಡಲ. ಲೇ ಮಗನೇ ಗೌಡ, ಹಣ ದಪ್ಪಳಿಕೆಯಿಂದ ಉಪ್ಪಿ ಮೆರೆಯುವ ನಿನ್ನ ಕೊಪ್ಪನ್ನು ಇಳಿಸಲಿಲ್ಲ. ಈಗಲೇ ನಿನ್ನಲ್ಲಿಗೆ ಬರುವೆ ಪರಶುರಾಮನ ಗಂಡು ಕೊಡ್ಲೆ ಎಂದಿಗೆ ಕಂಡವ ರುಂಡ ಹಾರಿಸಿ ಬಡವರ ಬೆವರಿನಿಂದ ಹೆಪ್ಪಾಕಿಕೊಂಡಿರುವ ನಿನ್ನ ಹೊಟ್ಟೆ ಮೇಲೆ ಕಾಲಿಟ್ಟು ನನ್ನ ಗೂಡಿಗೆ ಬೆಂಕಿ ಇಟ್ಟ ದೀಟಿ ಸೌಕರ್ಯ ಎನಿಸಿಕೊಂಡಿರುವ ನಿನ್ನ ಒಂದೊಂದು ಅವಯವಗಳನ್ನು ಕಡಿದ ನರಿನಾಯಿಗಳಿಗೆ ನೈವೇದ್ಯ ಹಿಡಿಯದಿದ್ದರೆ ನನ್ನ ಹೆಸರು ಶಕ್ತಿನೇ ಅಲ್ಲ. ತಡಿ ಶಕ್ತಿ, ಅದು ನನ್ನಿಂದ ಅಣ್ಣನನ್ನು ಬಿಡಿಸಿ ತರುವುದು ಸಾಧ್ಯವಿಲ್ಲ ಎಂದು ತಿಳಿದಿರುವೇನಮ್ಮ. ಆ ಸೂರ್ಯ ಚಂದ್ರನ ಮೇಲೆ ಆಣಿ ನಿನಗೆ ಮಾತು ಕೊಡುತ್ತೀನಿ. ಆ ಗೌಡ ನನ್ನ ಅಣ್ಣನನ್ನು ಎಂತ ದುರ್ಗಮ ಸ್ಥಾನದಲ್ಲಿ ಬಚ್ಚಿಟ್ಟರು ಸರಿ, ಎದುರು ಬರೋವರು ಎದೆಗೊಂಡಿಗೆ ಅವನು ಸೇರಿ ಬಿಡ್ತೀನಿ. ತರ್ತೀನಿ ಅಣ್ಣನನ್ನು. ಈ ಪರಶು ಒಂದೆಸವನ್ನು ಹಾತೊರೆಯುತ್ತಿದೆ. ಈಗ ನನ್ನ ಹೃದಯದಲ್ಲಿ ಹೊತ್ತಿ ಪ್ರಜ್ವಲಿಸುವ ಜ್ವಾಲೆಯ ಕೀಡಿ ಆವೇಶದಲ್ಲಿ ಆ ದುಷ್ಟರ ಹೊಂಡ ಕೊಯ್ದು ಅವರ ಮನೆಯ ಬಾಗಿಲಿಗೆ ಕಟ್ಟಿ ಅಣ್ಣನನ್ನು ಬಿಡಿಸಿ ತರದಿದ್ದರೆ ನಾನು ಜಾರ್ನಿಯ ಮಗನೆಂದು ಜಗತ್ತೇ ಕೇಕೆ ಹಾಕಿ ನಗಲಿ ನಾನೇನು ಬಾರ್ತೀನಿ. ಲೇ ಶಿವ್ಯೋ, ಹುಲಿ ಹಾಲು ಕುಡಿದು ಬದುಕಬೇಕೆಂದಿರುವ ನೀನು ಎಂದು ಅದೇ ಹುಲಿ ಕೈಲಿ ಸಿಕ್ಕಾಕಿ ಬಿಟ್ಟಿಯಲ್ಲೋ. ಹೇಳು, ಒಳ್ಳೆ ಮಾತಿನಿಂದ ನನ್ನ ಹಣ ಕೊಟ್ಟು ಹೋಗುವೆಯೋ ಇಲ್ಲ ಹೊಲ ಖರೀದಿ ಬರೆದು ಕೊಟ್ಟಿದ್ದೇನೆಂದು
ಕೈ ಹಾಕಿ ಹೋಗುವೆಯೋ? ಇವೆರಡು ಕೂಡ ಒಪ್ಪುವುದಿಲ್ಲ. ಒಪ್ಪದಿದ್ದರೆ ಕತ್ತಿಗೆ ಪೆಟ್ಟಿನಂತೆ ನಿನ್ನನ್ನು ಚಾಟಿಯುಟದಿಂದಲೇ ಮಾತನಾಡಿಸಬೇಕಾಗುತ್ತದೆ. ಎಚ್ಚರ. ನೀ ಬೀಸುವ ಚಾಟಿಯಟ್ಟು ಒಂದೇಕೆ ಲಾಠಿ ಪ್ರಹಾರ ಮಾಡಿದ್ರು ಶಿವ ಸತ್ಯಕ್ಕೆ ಸಾಯುತ್ತಾನೆ ವಿನಃ ನಿನ್ನ ಅನ್ಯಾಯದ ಹೊಟ್ಟೆಂದಿಗೂ ನೋಡುವುದಿಲ್ಲ. ರೈತನ ಗಂಡದೆ ಸತ್ಯ. ಲೇ ಸತ್ಯ ಹರಿಶ್ಚಂದ್ರನ ಮೊಮ್ಮಗನೇ, ಸತ್ಯ ಹರಿಶ್ಚಂದ್ರ ಕಾವಲು ಸತ್ಯ ಹೋಗಿದೆ. ಓ ನಿನ್ನ ಸತ್ಯ ಧರ್ಮರಾಯನ ಕಾಲದಲ್ಲಿ ಸತ್ಯ ಹೋಗಿದೆ. ಓ ನಿನ್ನ ಧರ್ಮ ಈಗ ಅನ್ಯಾಯವಾಗಿ ನಿನ್ನಂತ ಕುಣಿದ ರಕ್ತ ಹೀರುವ ಕಾಲಾವಧಿ ಬಂದಿದೆ. ಆ ಕಾಲಕ್ಕೆ ತಕ್ಕಂತೆ ನಿಮ್ಮನ್ನು ಕುಣಿಸಿದಾಗಲೇ ತಿಳಿಯುವುದು ನಿಮ್ಮಂತವರ ಬಣ್ಣ. ಲೇಸಿವ ನಿನಗೆ ಕೊನೆಯ ಯೋಚನೆ ಸುಮ್ಮನೆ ಸೈ ಹಾಕು. ಅದೆಂದಿಗೂ ಸಾಧ್ಯವಿಲ್ಲ. ಹಾಗಾದರೆ ಸಹಿಸಿಕೋ ಈ ಗೌರನ ಹೊಡೆತೆಯನ್ನು. ಲೇ ಗೌಡ, ನಿರಪರಾಧಿ ಒಬ್ಬನ ಈ ರೀತಿ ಕಟ್ಟಿ ಹಾಕಿ ಕೆಲಸ ಸೇರಿ ಹುಟ್ಟಿ ಹೆಂಗಸರು ಮಾಡ್ತಾರೋ. ನಿನ್ನಲ್ಲಿ ಗಳಿಸ್ತಾನವಿದ್ರೆ ನನ್ನ ಬಿಚ್ಚು ತೋರಿಸೋ ನಿನ್ನ ಶೂರತನ. ಹೇಳಿ ಅಂತ ಕಟ್ಟಿ ಹಾಕಿ ಹೊಡೆದು ನೆಬ್ಬ ಹೇಳಿ. ಲೇಸಿರೋ ಸುತ್ತು 25 ಹಳ್ಳಿಗೆ ದೊಡ್ಡ ಧ್ವನಿ ಅಂದಿಸಿಕೊಂಡಿರುವ ಈ ಪುರುಷ ಶೀನಕ್ಕೆ ಹೇಳಿ ಗಂಡಸನೆಂದು ಬಗಲುವೆಯೋ ಮಗನೇ? ನಿನ್ನನ್ನು ಜೀವಂತವಾಗಿ ಸುಟ್ಟರೋ ನನ್ನ ಹೊಟ್ಟೆಲಿ ಹತ್ತು ಅಗ್ನಿ ಶಾಂತಾಗುವುದಿಲ್ಲ. ತೋಳು ಮಗನೇ. ಅದೆಂದಿಗೂ ಸಾಧ್ಯವಿಲ್ಲ. ಅದಕ್ಕಿಂತ ಮೊದಲು ನಿನ್ನ ಅಂತಿಮ ಯಾತ್ರೆ ನಡೆಯುವುದೆಂದು ನೀನು ಪದರದಲ್ಲಿ ಕಟ್ಟಿಟ್ಕೋ. ಲೇಸಿಯೋ ನನ್ನನ್ನು ಹಾಕಿಕೊಳ್ಳುವ ಧೈರ್ಯ ಈ ಊರಿನಲ್ಲಿ ಯಾವ ಗಂಡಸನಿಗುಳ್ಳು ಅನ್ನುವುದು ನೀನು ಪದರಿನಲ್ಲಿ ಗಂಟೆಟ್ಟಿಕೆವು. ಲೇಸಿಯೋ ಈ ಕೆರೆದ ಹುಲಿಗೆ ಎದುರೋಗಿ ಎಲ್ಲ ಬೇಡ. ಈ ಹುಲಿಗೆ ಬಲಿ ಹೋಗ್ತವನೆಂದು ಪುನಃ ತೊಟ್ಟರೆ ಅಂದು ಆಂಗ್ಲರ ಕೈಲಿ ಸಿಕ್ಕಂತೆ ಸಂಗೋಳಿ ರಾಯನ, ಸಿಂಧೂರ ಲಕ್ಷ್ಮಣ, ಮಹಾತ್ಮ ಗಾಂಧಿ ಜೊತೆಯಾಗುವುದು ಈ ನಿನ್ನ ಸ್ಥಿತಿ. ಅವರಂತೆ ಸತ್ತು ಹೋಗೋದು ನಮ್ಮ ನಾಡಿನ ವೀರರ ಕೆಲಸ. ಹೇಳಿ ಅಂತ ಮೋಸ ಮಾಡಿ ಕೊಲ್ಲುವುದು ನಿನ್ನಂತ ಚಂಡರ ಕೆಲಸ. ಸಂಗೊಳ್ಳಿ ರಾಯಣ್ಣ, ಸಿಂಧೂರ್ ಲಕ್ಷ್ಮಣ, ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅಂತವ್ರ ಹೆಸರಿಗೆ ಕಳಂಕ ತಂದು ಪರ್ಕಿ ರಕ್ತಕ್ಕೆ ಹುಟ್ಟಿದವರಂತೆ ಮಾತನಾಡಿದರೆ ನೀನೊಬ್ಬ ಹಾದರಕ್ಕೆ ಹುಟ್ಟಿದವಂತೆ ಸಮಾಜಕ್ಕೆ ಹೇಳ್ತೇನೆ. ಸಮಾಜದ ಎದುರಿಗೆ ಅದೆಷ್ಟೊಂದು ಶಿವೋ, ಸಮಾಜದ ಎದುರಿಗೆ ನನಗೆ ಮನೆ ಬಂದಂತೆ ಮಾತನಾಡುವ ಯಾವ ಮಗನೇ? ಎಲೆ ಕಳ ತೆಗೆದುಕೊಂಡ ಬಾರೋ ಕಾಡು ಕಬ್ಬಿಣವನ್ನು. ಲೇಸಿಯೋ ನಿನ್ನಂತೆ ಹೋರಾಡಿ ಕುಣಿಯುವ ವೀರ ಪುರುಷರಿಗೆ ಜನ್ಮ ನೀಡಿದ ಈ ಜನ್ಮದ ತನಗೆ ಹೋದರಕ್ಕೆ ಹುಟ್ಟಿದೆಂದು ಪೊಗಳುವೆಯೋ ಮಗನೇ? ಹಿಂದೆ ನೀನು ಹುಟ್ಟಿದ ಕಾಲದಲ್ಲಿ ನಿನ್ನ ಆರೈಕೆಗಾಗಿ ಆಹಾರವಿಲ್ಲದ ಭಾನುಮತಿಯಾದ ನಿನ್ನ ತಾಯಿ ನಮ್ಮಂತ ಶ್ರೀಮಂತರಿಗೆ ಶರಗನ್ನು ಹೋಸಿ ನಿನ್ನನ್ನು ಜೋಕ್ಯ ಮಾಡಿದ ಮರುತಿಯ ಕತ್ತೆ. ಪವಿತ್ರವಾದ ನನ್ನ ತಾಯಿಗೆ ಕೆಟ್ಟದಾಗಿ ಮಾತಾಡಿ ಉರಿಯು ಹೊಟ್ಟಾಗಿ ಬೆಂಕಿ ಹಾಕ್ತೋ ಮಗನ. ನನ್ನನ್ನು ಕಟ್ಟಿ ಅಪಮಾನ ಮಾಡುವುದಕ್ಕಿಂತನೂ ಬೆಚ್ಚ ಮಾತಾಡೋ ನಾ ಯಾರನ್ನೋದು ತೋರಿಸ್ತಾನೋ ನಿನಗ. ನಿನ್ನನ್ನು ಹಿಡಿದು ತಂದಿದ್ದು ನಿನ್ನ ಶೂರತನ ಮಾತನ ಕೇಳಿ ಕಲ್ಲು
ಕಟ್ಟಿ ಹಾಕಿ ಮೈಸೂರನ್ನು ಸುಲಿದು ನನ್ನ ಸೇಡು ತೀರಿಸಿಕೊಳ್ಳಲು ತೊಂದಿರುವೆ. ಕಾಳೋ ಲೇಖರು ಅಪ್ಪನೇ ದನಿ ಶಿವ, ಸುಮ್ಮನೆ ನಾನು ಹೇಳದಂತೆ ಕೇಳಿ ಸೈ ಹಾಕಿ ಪ್ರಾಣ ಉಳಿಸಿಕೊಳ್ಳುವೆಯೋ ಎಲ್ಲೋ ಮೈ ತುಂಬ ಬರೆಸಿಕೊಂಡು ಸತ್ತು ಹೋಗುವೆಯೋ? ಲೇ ಗೌಡ, ಕರುತಿ ಎದೆ ಹಾಲು ಕೊಡದೆ ಬೆಳೆದ ಗಂಡದೆ ಈ ನಿನ್ನ ಕಬ್ಬಿಣದ ತುಂಡಿಗೆ ಅಂಜೋದಲ್ಲೋ? ನಿನ್ನಂತ ಸ್ವಕ್ಕಿನ ಶ್ರೀಮಂತ ಸೂಳೆ ಮಕ್ಕಳಿಗಾಗಿಯೋ ನನ್ನ ತಾಯಿ ನನಗೆ ಜನ್ಮ ನೀಡ್ತಾಳು. ಆದ್ರೆ ನಿನ್ನ ಪ್ರಾಣಕ್ಕಾಗಿ ಪಣ ತಟ್ಟ ನಿಂತ ನನ್ನ ತಮ್ಮ ನಿನ್ನ ಪ್ರಾಣ ತಗೊಳ್ಳದೆ ಬಿಡಲಾರೆ. ಬ್ರಾಹ್ಮಣ ಹೆದರಿಕೆ, ಓ ಬ್ರಾಹ್ಮಣ ಹೆದರಿಕೆ ನನಗೆಲ್ಲವೆಂದಾಗೋ? ಯಕಶ್ಚಿತೊಬ್ಬ ನಿನ್ನ ತಮ್ಮ ನಾಡು ಮೆಟ್ಟುವ ಮೆಟ್ಟಿನ ಸಮಾನ. ಲೇ ಗೌಡ, ಬಡವ ರಕ್ತದಿಂದ ಒಪ್ಪಿ ನಿಂತಿರುವ ನಿನ್ನ ಹೊಟ್ಟೆಗೆ ಅದೇ ಚಪ್ಪಲಿನಿಂದ ಹೊಡೆದು ಮತ್ತೆ ನಿನ್ನ ಕೋಟ್ಯಾಂತರ ಹಣ ಗಳಿಸುತ್ತೆ ಮನೆಗೆ ಬೆಂಕಿಟ್ಟು ಅದೇ ಬೆಂಕಿಯಲ್ಲಿ ನಿನ್ನನ್ನು ಹಾಕಿ ಸುಡಾಕ್ ಸಿದ್ಧವಾಗಿದ್ದಾನೆ ನನ್ನ ತಮ್ಮ. ಮದ ಏರಿದ ಕೋಣ, ಆ ಕೋಣಕ್ಕೆ ತಕ್ಕಂತೆ ನಿರ್ಮಿಸಿರುವೆ ಹಠಮಾರಿ ಎಂಬ ಖಡ್ಗವನ್ನು. ಈಗ ಈ ಕೋಣಕ್ಕೆ ತಕ್ಕಂತೆ ನಿರ್ಮಿಸಿರುವೆ ಕ್ರೋಧ ಕಬ್ಬಿಣವನ್ನು. ಚಾಯ ಮಗನ ಈ ಬೇದನೆಯನ್ನು. ಅಮ್ಮ ಅಮ್ಮ ಎಲ್ಲರೋ ನಮ್ಮ ಗರತ್ಯ ಮಿಷದ ಎದೆ ಹಾಲಿನ ಗಂಡನೆ ಎಲ್ಲಿ ತನ್ನ ಮದುವೆಯ ಕೋಣೆಂಬ ನಿನ್ನ ತಮ್ಮ. ಕಳೋ ಇಲ್ಲೇ ಕಳೋ, ಸರಿಯಾಗಿ ಕಟ್ಟಿ ಹಾಕಲು ಇವನನ್ನು. ಶಿವೋ, ಸುಮ್ಮನೆ ನನ್ನ ಕೈಯಲ್ಲಿ ಚಿತ್ತ ಹಿಂಸೆಗೊಳಗಿ ಬಿಕ್ಕಿ ಬಿಕ್ಕಿ ಸಾಯಬೇಡ. ಸುಮ್ಮನೆ ನಾನು ಬಯಸಿದ ಆಸ್ತಿಗೆ ಸೈ ಹಾಕಿ ಇಲ್ಲಿಂದ ಹೊರಟು ಹೋಗಿ ಬಿಡು. ಹಾಗೆ ನಿನ್ನನ್ನು ಕೈ ಬಿಟ್ಟು ಹೋಗಕ್ಕೆ ನಾನೇನು ಹೇಡಿ ರಕ್ತಕ್ಕೆ ಹುಟ್ಟಿಲ್ಲದೆ ಗೌಡ, ಹೇಡಿ ರಕ್ತಕ್ಕೆ ಹುಟ್ಟಿಲ್ಲ. ಈ ನಾಡ ವೀರ ಶಿವಮಾನಿಸಿಕೊಂಡಿರುವ ಶೂರನನ್ನ ತಂದ ರಕ್ತಕ್ಕೆ ಹುಟ್ಟಿದ್ದೇನೆ. ಅಂತವ್ರ ರಕ್ತಕ್ಕೆ ಹುಟ್ಟಿದವರು ನಾವು ನಿನ್ನ ಪ್ರಾಣ ತಗೊಳ್ಳದೆ ಬಿಡಲಾರೆ. ನೀನೀಗ ನನ್ನ ಮೋಸ ಮಾಡಿ ಪ್ರಾಣ ತೆಗಿಬಹುದು. ಆದರೆ ಸಿಕ್ಕಂತೆ ಕುರಿ ಹಾಲು ಕುಡಿದು ಸಕ್ಕೇರಿ ಒಕ್ಕಿನಂತೆ ನನ್ನ ತಮ್ಮ ನಿನ್ನ ರುಂಡ ಕಡಿದು ನಿನ್ನ ರುಂಡವನ್ನು ನನ್ನ ಹೊಲದೊಳಗಿನ ಬಣ್ಣಿ ಗಿಡಕ್ಕೆ ತೊಂಗ ಹಾಕಿ ನಿನ್ನ ಮೇಗಿನ ಚರ್ಮ ಸುಲಿದು ತಾ ಮೆಟ್ಟು ಮಾಡಿಸ್ಕೊಳ್ತಾನೆ ಎತ್ತರ. ನನಗೆ ಎಚ್ಚರ ಹೇಳುವ ಹುಚ್ಚ ಸೂಳಿಯ ಮಗನೇ, ಈಗ ನಿನ್ನ ತಮ್ಮನನ್ನು ನೋಡು ಜೋತ್ವಾಗಿ ಕೈ ಬಿಟ್ಟರಲ್ಲವೇ ಅವನು ನನ್ನ ರುಂಡ ಕಡಿಯುವುದು. ಕಾಳೋ ಲೇಖೋ, ಬೇಗ ಹೇಳಿದನಿ. ಹೋಗು, ಬೇಗನೆ ಹೋಗಿ ಮದುವೆಯಿಂದ ಕೋಣವನ್ನು ದುರ್ಗಮ್ಮನಿಗೆ ಹರಿಕೆ ಕೊಟ್ಟಂತೆ ಇವನ ಹೆಂಡತಿಯ ಮುಂದನೆ ಕಡೆದು ಹೋಗಿ ಗುಲಾಬಿ ಬಗ್ಗಿಯದ ಹಿಕ್ಕಿ ನಿಂತಿರುವ ಇವನ ಹೆಂಡತಿಯನ್ನು ಹೊತ್ತು ತಂದು ನನ್ನ ಅರಮನೆಗೆ ಹಾಕು. ಅರಮನೆಗೆ ಏಕೆ ದನಿ? ಕರಿ ನಾಗರದಂತೆ ಬುಸು ಹುಟ್ಟುತ್ತಿರುವ ಈ ನರಾದಮನ ಮುಂದೆ ತಂದು ಹಾಕಿ ಬಿಡುವೆ. ಸಿಕ್ಕಂತೆ ಕುರಿ ಹಾಲನ್ನು ಕುಡಿದು ಕೆಚ್ಚದೆ ಬೆಳೆಸಿ ತಿರುಗುವ ಆ ಕೋನವನ್ನು ತಂದು ನಿಮ್ಮನ್ನು ತೃಪ್ತಿಪಡಿಸಿದ್ದರೆ ನನಗೆ ಕೊಡ್ಲಿಕ್ಕಲ್ಲ ಅಂತ ಕರಿಬೇಡ್ರಿ. ತನ್ನಕ್ಕಾಗಿ ಬಿದ್ದ ಬಾಗಿಲಕಾಯಿ ನಾಯಿ, ಈ ಹೇಸಿ ಕೆಲಸ ಮಾಡೋದಾದ್ರೆ ಮೊದಲು ನನ್ನನ್ನು ಮುಗಿಸೋಗ್ಲೆ.
ಆ ದುಷ್ಟ ಕೆಲಸ ನನ್ನ ಕಣ್ಣಿಗೆ ಬೀಳಬಾರ್ದು. ತಮ್ಮ ಶಿವಣ್ಣ ಇಟ್ಟು ಲವೋಟಿ ನಿನ್ನ ಕತಿ ಮುಗಿಸ್ರ ಕೈಗಳು ಹೆಂಗ ನಿನ್ನ ಕತಿ ರಚಿಸ್ಬೇಕಪ್ಪ ತಮ್ಮ. ಕುಲಕರ್ಣಿ, ವೈಶ್ಯ ಬ್ರಾಹ್ಮಣ ಮಂಡಲ್ಗೆ ಹುಟ್ಟಿ ಹೇಗೆ ಕೆಲಸ ಮಾಡ್ತಿಲ್ಲ ನಾಲಾಯ್ತು ನನ್ನ ಮಗನ. ನೀ ಕೆಲಸ ಮಾಡೋದಾದ್ರೆ ಚಂದೂರ್ ಚೆಲುವಿ ನಿನ್ನ ಮಗನಂತಂದ ಮಲಗಿಸ್ಬೇಕಿತ್ತು. ಅಂದ್ರೆ ನೀವು ಒಬ್ಬ ಗಂಡಸಾಗಿ ಬಾಳ್ತಿದ್ದಿ ಸಮಾಜದಲ್ಲಿ. ಗೌಡ್ರ ಅಪಮಾನ ರೀ. ಎಂತ ಲುಚ್ಚ ನನ್ನ ಮಗನ ಕಡೆ ಮಾತನಾಡಿಸ್ರಿ, ಎಂತ ಲುಚ್ಚ ನನ್ನ ಮಗನ ಕಡೆ. ಕುಲಕರ್ಣಿ, ಮೋಸ್ತಿಗೆ ಮೋಸ್ತು ಬೆಳೆಸುತ್ತ ನಿಂತರೆ ನಮ್ಮ ಕಾರ್ಯವೆಂದು ಕೈಗೂಡಲಾರುವುದು. ಲೇಖರ್ಯೋ ಮರಿಯೋ ಸರಿಯಾಗಿ ಕಟ್ಟಿ ಹಾಕಲೇ ಇವನನ್ನು. ನನ್ನ ಮೇಲೆ ಕೆಟ್ಟ ಗಣಿತ